ಆತ್ಮೀಯ ಸ್ನೇಹಿತರೆ, ಮನಸ್ಸಿನ ಬುತ್ತಿಗೆ ಸ್ವಾಗತ. ಪ್ರೀತಿಯ ಸ್ನೇಹಿತರೆ, ಜೀವನದಲ್ಲಿ ಹಿಂದಕ್ಕೆ ಹೋಗಿ ಎಲ್ಲವನ್ನು ಸರಿ ಮಾಡಲು ಸಾಧ್ಯವಿಲ್ಲ. ಆದರೆ ನಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ, ಸಾಧಿಸುವ ಹಂಬಲವಿದ್ದರೆ ಇಂದಿನಿಂದಲೇ ಶುರು ಮಾಡಿ. ನಿಮ್ಮ ಗೆಲುವನ್ನು ತಡೆದು ನಿಲ್ಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀವು ಯಾವಾಗ ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವರು ಆಗುತ್ತೀರಾ ಎಂದರೆ, ಒಂದು ಸತ್ಯವನ್ನು ಹೇಳಿದರೆ, ಇದ್ದಿದ್ದನ್ನು ಇದ್ದ ಹಾಗೆ ನೇರವಾಗಿ ಹೇಳುವವರಾದರೆ ಎಲ್ಲರೂ ನಿಮ್ಮನ್ನು ದ್ವೇಷಿಸುತ್ತಾರೆ. ಇನ್ನೊಂದು, ಎಲ್ಲಿಯವರೆಗೂ ನೀವು ಎಲ್ಲವನ್ನು ಸಹಿಸಿಕೊಳ್ಳುತ್ತೀರೋ ಅಲ್ಲಿಯವರೆಗೂ ನಿಮ್ಮಷ್ಟು ಒಳ್ಳೆಯವರು ಯಾರೂ ಇಲ್ಲ. ಒಂದು ವೇಳೆ ನೀವು ನಿಮ್ಮ ನೋವು ಸಂಕಟಗಳಿಗೆ ತಿರುಗೇಟು ನೀಡಿದರೆ ನೀವು ಕೆಟ್ಟವರಾಗಿ ಬಿಡುತ್ತೀರಿ. ಪ್ರಪಂಚ ತುಂಬ ಬದಲಾಗಿ ಬಿಟ್ಟಿದೆ. ಹೊಗಳುವವರು ಬಂಧುಗಳಾಗುತ್ತಾರೆ, ತೆಗಳುವವರು ಶತ್ರುಗಳಾಗುತ್ತಾರೆ. ವಿಚಿತ್ರವಾದರೂ ಸತ್ಯವಾದ ಸಂಗತಿ. ಚಿಕ್ಕವರು ಹಲವಾರು ಬಾರಿ ತಪ್ಪನ್ನು ಮಾಡುತ್ತಲೇ ಇರುತ್ತಾರೆ. ಅವರನ್ನು ತಿದ್ದಿ ತಪ್ಪನ್ನು ಅವರ ಅರಿವಿಗೆ ಬರುವಂತೆ ಮಾಡುವುದು ದೊಡ್ಡವರ ಜವಾಬ್ದಾರಿಯಾಗಿದೆ. ಆದರೆ ಕೆಲವಷ್ಟು ಜನರು ಅದನ್ನು ತಿಳಿದುಕೊಳ್ಳದೆ, ಚಿಕ್ಕ ಚಿಕ್ಕ ಮಕ್ಕಳೆಂದು ನೋಡದೆ ಅವರನ್ನು ದ್ವೇಷಿಸುತ್ತಾರೆ. ಎಲ್ಲ ನನ್ನದೇ ಎನ್ನುವ ಅಹಂಕಾರ ಒಳ್ಳೆಯದಲ್ಲ. ಒಳ್ಳೆಯದು ಕೆಟ್ಟದ್ದು ನೋಡುವ ಜಾಣತನ ಇರಲಿ. ಎಲ್ಲರ ಮನಸ್ಥಿತಿಗೆ ಗೌರವ ಕೊಡಿ. ಪ್ರತಿಯೊಬ್ಬರಿಗೂ ಗೌರವ ನೀಡಿ. ನಾನು ನನ್ನದು ಎಂದು ಬೀಗಬೇಡಿ. ಒಳ್ಳೆಯ ಆಲೋಚನೆ, ಒಳ್ಳೆಯ ನಿರ್ಧಾರಗಳು ಸದಾ ನಮ್ಮನ್ನು ಕಾಯುತ್ತಲಿರುವುದು. ಯಾವಾಗಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡಿ. ನಿಮಗೆ ಸಾಧನೆ ಮಾಡಲು ಇನ್ನಷ್ಟು ಧೈರ್ಯ ಸಿಗುವುದು. ಬದುಕಿನಲ್ಲಿ ಸೋತಾಗ ಎದೆಗುಂದದೆ ನಿಮ್ಮ ಸೋಲಿಗೆ ಕಾರಣವನ್ನು ಹುಡುಕಿ. ಯಾರದೋ ಮಾತಿಗೆ, ನಿಂದೆಗೆ ಕುಸಿದು ಹೋಗದಿರು. ಯಾವುದೇ ಮೂಢನಂಬಿಕೆಗೆ ಮಾರು ಹೋಗದಿರು. ನಿಮ್ಮ ಪ್ರಯತ್ನದ ಮೇಲೆ ನಂಬಿಕೆ ಇಡಿ. ನಿಮ್ಮ ಕನಸುಗಳನ್ನು ಬೆಳೆಸಿ ಪೋಷಿಸಿ. ಗುರಿ ಕನಸುಗಳು ಇಲ್ಲದಿದ್ದರೆ ಜೀವನಕ್ಕೆ ಅರ್ಥವೇ ಇರುವುದಿಲ್ಲ. ನೀವು ಯಾವಾಗಲೂ ಮಾನಸಿಕವಾಗಿ ಸದೃಢವಾಗಿರಬೇಕು. ಅನಾವಶ್ಯಕ ವಿಚಾರದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ಜೀವನದಲ್ಲಿ ಸದಾ ಸಂತೋಷವಾಗಿರಲು ಪ್ರಯತ್ನಿಸಿ. ಸಂತೋಷಕ್ಕಾಗಿ ಇನ್ನೊಬ್ಬರಿಗೆ ನೋವು ಕೊಡಬೇಡಿ. ಗಾಢವಾದ ಕೆಲವು ನೆನಪುಗಳು ಜೀವನದಲ್ಲಿ ಪದೇ ಪದೇ ನೆನಪಾಗುವುದು. ಎಲ್ಲವೂ ಮರೆತು ಬಿಡುವ ನಾವು ಕೆಲವೊಂದನ್ನು ಬಾಲ್ಯದಿಂದಲೂ ನೆನಪಿನಲ್ಲಿಟ್ಟುಕೊಳ್ಳುತ್ತೇವೆ. ಸಂತೋಷ ನಮಗೆ ದುಃಖವಾದಾಗಲೆಲ್ಲ ನೆನಪಾಗಿ ಕಾಡುವುದು. ಅನುಭವಿಸಿದ ಸೋಲು, ದುಃಖ ಜೀವನ ಪೂರ್ತಿ ನಮಗೆ ಒಂದು ಪಾಠವಾಗಿ, ನಮಗೆ ಗುರುವಾಗಿ ನಮ್ಮ ನೆನಪಿನಲ್ಲಿರುವುದು. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ ಧನ್ಯವಾದಗಳು.